ಹಲೋ ಸರ್, ನಮಸ್ತೆ. ನಾನು ಮಮತಾ ಅಂತ ಹಾಸನದಿಂದ ಕಾಲ್ ಮಾಡ್ತಿರೋದು. ಸರ್, ನನಗೆ ಶನಿವಾರ ಡೇಟ್ ಕೊಟ್ಟಿದ್ರು, 28ಕ್ಕೆ ಡೆಲಿವರಿ ಡೇಟು ಡೇಟ್ ಅಂತ ಕೊಟ್ಟಿದ್ರು. ಹಾಸನ್ ಗೌರ್ಮೆಂಟ್ ಹಾಸ್ಪಿಟಲಿಗೆ ಹೋಗಿದ್ದೆ. ಡೆಲಿವರಿ ಅದೇ ನಾರ್ಮಲ್ ಆಗಲ್ಲ, ಸರ್ಜರಿನ ಮಾಡಿಸ್ಕೋಬೇಕು, ಇನ್ನು ಸರ್ವಿಕ್ಸ್ ಅದೇನು ಓಪನ್ ಆಗಿಲ್ಲ ಅಂತ ಎಲ್ಲ ಹೇಳಿದ್ರು. ಬಟ್ ನಾನು ಅವ್ರ ಹತ್ರ ಎಲ್ಲ ಜಗಳ ಮಾಡಿಬಿಟ್ಟು, ಇಲ್ಲ ನಂಗೆ ನಾರ್ಮಲೇ ಆಗುತ್ತೆ, ನಾನು ನಾರ್ಮಲೇ ಮಾಡಿಕೊಡಿ ಅಂತ ಕೇಳಿದೆ. ಅದಕ್ಕೆ ಅವರು ನಾರ್ಮಲ್ ಆಗಲ್ಲಮ್ಮ, ನಿಮಗೆ ಕಕ್ಕಸ್ ನೀರೆಲ್ಲ ಕುಡಿಯುತ್ತೆ ಮಗು, ನಾರ್ಮಲ್ ಆದರೆ ಮಗು ಗ್ಯಾರಂಟಿ ಕೊಡೋಕ್ಕಾಗಲ್ಲ ಹಂಗೆ ಹಿಂಗೆ ಅಂತ ಎಲ್ಲ ಹೇಳಿದ್ರು. ನಾನು ಇಲ್ಲ ನಂಗೆ ನಾರ್ಮಲೇ ಬೇಕು ಅಂತ ಹೇಳಿದೆ. ಅದಕ್ಕೆ ಅವರು ಸೈನ ಕೊಡು, ನನಗೆ ಮಗು ಗ್ಯಾರಂಟಿ, ಏನೇ ಆದರೂ ನಂದೇ ಜವಾಬ್ದಾರಿ, ಮಗುಗೆ ಏನೇ ಆದ್ರೂ ನಂದೇ ಜವಾಬ್ದಾರಿ ಅಂತ ಸೈನ್ ಹಾಕೊಡು ಅಂತ ಹೇಳಿದ್ರು. ನಾನು ಸೈನು ಹಾಕ್ಕೊಟ್ಟೆ, ಆಮೇಲೆ ನಾರ್ಮಲ್ ಡೆಲಿವರಿ ಆಯಿತು ಸರ್. ಶನಿವಾರ ಮಧ್ಯರಾತ್ರಿ 2:03 ನಾರ್ಮಲ್ ಡೆಲಿವರಿ ಆಗಿದೆ. ಅದೇ ಹಾಸನ್ ಗೌರ್ಮೆಂಟ್ ಹಾಸ್ಪಿಟಲ್ನೇ ಮಾಡಿಸ್ಕೊಂಡಿದ್ದೀನಿ. ಅದಕ್ಕೆ ಒಂದು ಹೆಸರು ಬೇಕಿತ್ತು ಪಾಪುಗೆ, ಅದಕ್ಕೆ ಕೇಳೋಣ ಅಂತ ಕಾಲ್ ಮಾಡಿದೆ ಸರ್. ಅಮ್ಮಿ ಮಮತಾ, ನೀನು ವೀರ ವನಿತೆ ಕಣ. ನಿನ್ನ ಹಾಗೆ ಕರ್ನಾಟಕದ ಎಲ್ಲ ಹೆಣ್ಣು ಮಕ್ಕಳು ಆದರೆ ಕರ್ನಾಟಕದಲ್ಲಿ ವೀರರ ಹೊಳೆ ಅರಿಯತ್ತೋ, ಕರ್ನಾಟಕ ವಿಶ್ವ ಮಾನ್ಯ ಆಗತ್ತೆ. ಎಂತಹ ದೃಢ ಮನಸ್ಸು ನಿನ್ನದು. ಏನೇ ಆಗಲಿ ಪರವಾಗಿಲ್ಲ ಅಂತ ಸಹಿ ಹಾಕಿ ವೀರ ಪುತ್ರನನ್ನು ಹೆಡೆದಿದ್ದಿ ನೀನು. ಆ ಮಗುವಿಗೆ ಆ ವೀರತ್ವಕ್ಕೆ ಸಾಟಿಯಾಗಿ ಶಾರ್ದೂಲ ಎಂದು ನಾಮಕರಣ ಮಾಡು. ಎಲ್ಲೂ ಇಲ್ಲ, ಯಾರೂ ಇಟ್ಟಿಲ್ಲ, ಶಾರ್ದೂಲ ಸಿಂಹಕ್ಕಿಂತ ಶಕ್ತಿಶಾಲಿಯಾದಂತಹ ದೇವ ಮೃಗ ಅದು. ಒಳಿತಾಗಲಿ ನಿನಗೆ, ನಿನ್ನನ್ನು ಎಲ್ಲರೂ ಅನುಸರಿಸುವಂತಾಗಲಿ, ಕರ್ನಾಟಕದಲ್ಲಿ ಸಹಜ ಹೆರಿಗೆ ಸಹಜವಾಗಲಿ, ಸೀಜೇರಿಯನ್ ಓಡಿ ಹೋಗಲಿ. ಧನ್ಯವಾದ. ಅಹೋರಾತ್ರ.